ಹಲೋ ಫ್ರೆಂಡ್ಸ್, ಲೈಫ್ ಟು ಫಿಲ್ಮ್ಸ್ಗೆ ಸ್ವಾಗತ. ಇವತ್ತು ನಾವು ಕೊಪ್ಪಳ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ ಟು ವಿಟ್ನೆಸ್ ಹಿಸ್ಟಾರಿಕಲ್ ರನ್ ಆಫ್ ಹೊಸಪೇಟೆ ಮುಂಬೈ ಎಕ್ಸ್ಪ್ರೆಸ್. From Solapur, from Mumbai to Hospet Express has arrived on platform number 2. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇದೇ ಮೊಟ್ಟಮೊದಲ ಬಾರಿಗೆ ಕಲ್ಯಾಣ ಕರ್ನಾಟಕದ ಹೊಸಪೇಟೆಯಿಂದ ದೇಶದ ಆರ್ಥಿಕ ರಾಜಧಾನಿಯಂತೆ ಪ್ರಸಿದ್ಧವಾಗಿರುವ ಮುಂಬೈಗೆ ನೇರ ರೈಲು ಸಂಪರ್ಕವನ್ನು ಕಲ್ಪಿಸಲಾಗಿದೆ. ಹೊಸಪೇಟೆ ರೈಲ್ವೆ ನಿಲ್ದಾಣಕ್ಕೆ ಸ್ವಾಗತ. ಈ ಟ್ರೈನಿನ ಸ್ವಾಗತ ಮತ್ತು ಪ್ರಾರಂಭಕ್ಕೆ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲು ಕೊಪ್ಪಳ ಮತ್ತು ಬಳ್ಳಾರಿಯ ಸಂಸದರು ಬಂದಿದ್ದರು. ಸನ್ಮಾನ್ಯ ಸಂಸದರಾದ ಕರಡಿ ಸಂಗಣ್ಣನವರು ಹೊಸಪೇಟೆಯಿಂದ ಕೊಪ್ಪಳಕ್ಕೆ ಇದೇ ರೈಲಿನಲ್ಲಿ ಪ್ರಯಾಣ ಬೆಳೆಸಿದರು. ಈಗ ನಾವು ಈ ಟ್ರೈನಿನ ಕೋಚ್ ಡೀಟೇಲ್ಸ್ ಮತ್ತು ಹೊಸಪೇಟೆಯಿಂದ ಮುಂಬೈವರೆಗೆ ಟಿಕೆಟ್ ಡೀಟೇಲ್ಸ್ಗಳನ್ನು ನೋಡೋಣ. ಫಸ್ಟ್ ಇಸ್ ಚೇರ್ ಕಾರ್. ಫ್ರಮ್ ಹೊಸಪೇಟೆ ಟು ಮುಂಬೈ AC chair car ticket price is 985 rupees. I think Vande Bharat train is inspired by these coaches. Look at the similarities between Vande Bharat train and this chair car coach. I am surprised to see leg space is more than Vande Bharat train here. ಆದರೆ ವಂದೇ ಭಾರತ್ ಟ್ರೈನ್ನ ಸೀಟ್ ಕುಷನಿಂಗ್ ಈ ಟ್ರೈನ್ಗಿಂತ ಬಹಳ ಕಂಫರ್ಟಬಲ್ ಆಗಿದೆ. This is AC 3-tier coach. Ticket price from Hospet to Mumbai is 1210 rupees. First AC, ticket price from Hospet to Mumbai is 2875 rupees. ಇದು AC 2-tier. Ticket price from Hospet to Mumbai is 1710 rupees. This is sleeper coach. The ticket price from Hospet to Mumbai is 460 rupees. Let's see ಇದರ ಟಾಯ್ಲೆಟ್ ಹೇಗಿದೆ ಅಂತ ನೋಡೋಣ. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮಿರರ್ ಇದೆ, ಹ್ಯಾಂಡ್ ವಾಶ್ ಲಿಕ್ವಿಡ್ ಇದೆ, ವಾಶ್ ಬೇಸಿನ್ ಮತ್ತು ಎಕ್ಸಾಸ್ಟ್ ಫ್ಯಾನು, ಹಾಗೆ ಫ್ಯಾನ್ ಕೂಡ ಇದೆ. ಟೈಮ್ ಈಗ 2 ಗಂಟೆ 26 ನಿಮಿಷ ಆಗಿದೆ. ಟ್ರೈನು ಮುನಿರಾಬಾದ್ ರೈಲ್ವೆ ಸ್ಟೇಷನ್ ಬಂದಿದೆ. ಟ್ರೈನ್ ಇಲ್ಲಿ 15 ನಿಮಿಷ ಲೇಟಾಗಿ ಬಂದಿದೆ. ಈ ಟ್ರೈನಿನ ಸ್ವಾಗತಕ್ಕೆ ಬಹಳಷ್ಟು ಜನ ಸ್ಥಳೀಯರು ಸೇರಿದ್ದರು. ಟೈಮ್ ಈಗ 2 ಗಂಟೆ 59 ನಿಮಿಷ ಆಗಿದೆ. ಟ್ರೈನು ಕೊಪ್ಪಳ ರೈಲ್ವೆ ಸ್ಟೇಷನ್ ಬಂದಿದೆ. ಟ್ರೈನಲ್ಲಿ 21 ನಿಮಿಷ ಲೇಟಾಗಿ ಬಂದಿದೆ. ಪ್ಲ್ಯಾಟ್ಫಾರ್ಮ್ ನಂಬರ್ 1ರಲ್ಲಿ ಮುಂಬೈಗೆ ಟ್ರೈನು, ಪ್ಲ್ಯಾಟ್ಫಾರ್ಮ್ ನಂಬರ್ 2ರಲ್ಲಿ ಕಲ್ಕತ್ತಾಗೆ ಟ್ರೈನು. ಸೊ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಜರ್ನಿ ಫ್ರಮ್ ಕೊಪ್ಪಳ ಇನ್ ಹೊಸಪೇಟೆ ಮುಂಬೈ ಎಕ್ಸ್ಪ್ರೆಸ್ ಟ್ರೈನ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.